ಸಿರಿಗುಪ್ಪ ತಾಲೂಕಿನ ನಂಬರ್ 64 ರ ಸಂಖ್ಯೆಯ ಹಳೆಕೋಟೆ ಗ್ರಾಮದಲ್ಲಿ ಅನೇಕ ಕಲ್ಲು ಗಣಿಗಾರಿಕೆ ಅಂದರೆ ಸ್ಟೋನ್ ಕ್ರಷರ್ಗಳಿದ್ದು ಅನೇಕ ವರ್ಷಗಳಿಂದ ಕಲ್ಲು ಗಣಿಗಾರಿಕೆ ನಡೆಯುತ್ತಿದೆ. ಇಲ್ಲಿನ ಗುಡ್ಡದಿಂದ ಕಲ್ಲುಗಳನ್ನು ತೆಗೆಯಲು ದೊಡ್ಡ ಬಂಡೆಗಳಿಂದ ಮೊದಲು ಕೊಳವೆ ಭಾವಿತ್ರ ಬೋರ್ವೆಲ್ ಹಾಕಿ ಒಳಗಡೆ ಬ್ಲಾಸ್ಟಿಂಗ್ ಪೌಡರ್ ಸೇರಿದಂತೆ ರಾಸಾಯನಿಕಗಳನ್ನು ತುಂಬಿ ಬಂಡೆಗಳನ್ನು ಬ್ಲಾಸ್ಟ್ ಮಾಡಿ ನಂತರ ವಿವಿಧ ರೀತಿಯ ಕಲ್ಲುಗಳನ್ನು ಸಂಗ್ರಹ ಮಾಡಿ ನಂತರ ಮಾರಾಟ ಮಾಡುವ ಪ್ರಕ್ರಿಯೆ ಇದೆ. ಆದರೆ ಭಾನುವಾರ ಸಾಯಂಕಾಲ ಎಂದಿನಂತೆ ಕಲ್ಯಾಣಿ ಕ್ರಷರ್ಸ್ನವರು ಎಂದಿನಂತೆ ಇಲ್ಲಿ ಇವರು ಬ್ಲಾಸ್ಟ್ ಮಾಡಿದಾಗ ಭಾರೀ ಗಾತ್ರದಲ್ಲಿ ಬ್ಲಾಸ್ಟ್ ಆಗಿದ್ದು ಕಲ್ಲು ಪುಡಿಯ ಹೊಗೆ ಹಾಗೂ ಧೂಳು ಹಳೆಕೋಟೆ ಗ್ರಾಮವನ್ನೆಲ್ಲ ಆಕ್ರಮಿಸಿಕೊಂಡು ಕೆಲ ಸಮಯದವರೆಗೂ ಕೂಡ ಕೆಲವರಿಗೆ ಉಸಿರಾಟಕ್ಕೂ ತೊಂದರೆಯಾಗಿದೆ. ಇಲ್ಲಿನ ಮನೆಗಳ ಬುನಾದಿ ಅದರಿದಂತಾಗಿ ಭೂಕಂಪವು ಹೋಗಿದ್ದ ಅನುಭವವಾಗಿದೆ. ಮರುಕಳಿಸಬಾರದೆಂದು ಊರಿನ ನೂರಾರು ಜನ ಸೇರಿ ಸ್ಥಳಕ್ಕೆ ಹೋಗಿ ತಾಕೀತನ್ನು ಮಾಡಿದ್ದಾರೆ. ನೂರಾರು ಜನ ಸೇರಿ ಮಾತಿನ ಚಕಮಕಿ ನಡೆಸಿದಾಗ ಸಮೀಪದ ತೆಗೆದುಕೋಟೆ ಪೊಲೀಸ್ ಠಾಣೆಯವರು ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ತಿಳಿಗೊಳಿಸಲು ಪ್ರಕ್ರಿಯೆ ನಡೆಸಿದ್ದಾರೆ. ಇಡೀ ಅಧಿಕಾರಿಗಳು ಎಲ್ಲ ನಿಯಂತ್ರಣದಲ್ಲಿದೆ ಎಂದು ತಿಳಿಸಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳು ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. ಬೆಂಚ ಮಿಷನ್ ಕ್ರಸರ್ ಇದು ಬೋರ್ ಬ್ಲಾಸ್ಟ್ ಆಗಿರ್ತದೆ. ಇಡೀ 64 ಹಳೆಕೋಟೆ ಸಮಸ್ತ ಜನಗಳು ಅಣ್ಣ ತಮ್ಮಂದಿರು ಚಿಕ್ಕ ಮಕ್ಕಳು ಬಂದಿದ್ದಾರೆ. ಇದು ಘಾಟ ವಿಥೌಟ್ ಬೋರ್ ಬ್ಲಾಸ್ಟ್ ಆಗಿರೋದ್ರಿಂದ ಊರಿಗೆ ಭಾಳ ಸಮಸ್ಯೆ ಆಗಿರೋದ್ರಿಂದ ಈಗ ಊರಿನ ಜನರು ಮತ್ತು ಪೊಲೀಸರು ಇದು ಭೇಟಿ ನೀಡೋಕ್ಕೆ ಬಂದಿದ್ದಾರೆ. ಬ್ಯೂರೋ ರಿಪೋರ್ಟ್, ಶ್ರೀನಿವಾಸ್ ನಾಯಕ್, ಭಾರತ ವೈಭವ ನ್ಯೂಸ್, ಸಿರಿಗುಪ್ಪ. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.